ಅದಕ್ಕಾಗಿ ಹೋಗಿ ಆರತಿ ಬೆಳಗಿ ಕಾರ್ಯಕರ್ತರ ಮುಟ್ಟಿಸಿ ತಂದಾಯಿತು. ಬೇಗ ನನಗೆ ಆದಷ್ಟು ಒಂದು ಗಂಡು ಮುಖವನ್ನು ಕೊಡುತ್ತಾ ಇದ್ದ. ಇದೇ ನಾನು ನಿನ್ನಲ್ಲಿ ಬೀಳ್ಕೊಳ್ಳುವ ಆಸೆ. ಸೌಂದರ್ಯ ದೇವತೆಗೆ ಇಷ್ಟೊಂದು ಶೃಂಗಾರ, ದುರ್ಗಾತೆಗೆ ಹರಿಕೆ ಹೊತ್ತು ಚಂದ್ರನಂತ ಪುತ್ರನನ್ನು ಪಡೆಯಬೇಕೆಂಬ ಹಂಬಲ ನಿನ್ನಲ್ಲಿದ್ದರೆ ಅವರು ಚಿಂತಿಸಿ ಸಾಕ. ಅದು ನನ್ನ ವೈರಿಯ ಪುತ್ರ. ಮುಡಿಯಲ್ಲಿ ಮಲ್ಲಿಗೆ, ಮುಖದಲ್ಲಿ ಕಳೆ, ಕೈಯಲ್ಲಿ ಶಿರುವರೆ, ಕಾಲಲ್ಲಿ ಕಾಲುಂಗುರ, ಎಷ್ಟೊಂದು ಸೌಂದರ್ಯ ತುಂಬಿ ತುಳುಕುತ್ತಿದೆ ಈ ನಿನ್ನ ಯೌವನದಲ್ಲಿ. ನೀನು ತುಂಬ ಗರ್ಭಿಣಿ ಆಗಿದ್ದರೂ ಕೂಡ ಒಮ್ಮೆ ನಿನ್ನ ಮೈಸುಕ ರೂಪಿಸಬೇಕೆನಿಸುತ್ತಿದೆ ಎನ್ನ ಮನ. ಮೃಗ ಯಾವಾಗಲೂ ಖುಷಿಯಾಗಿರಲು ಬಯಸುತ್ತದೆ. ಅದು ಅಲ್ಲದೆ ಯಾವ ಜೀವಿಯು ಕೂಡ ನೋಡದೆ ತನ್ನ ದಾಹವನ್ನು ತೀರಿಸಿಕೊಳ್ಳುತ್ತೆ. ಸೊಮ್ಮನೆ ಹದ ಮಾಡದೆ ಈ ನಾಗೇಂದ್ರನನ್ನು ಪತಿಯೆಂದು ಸ್ವೀಕಾರ ಮಾಡೋ, ಇಲ್ಲವಾದರೆ ಗರ್ಭಿಣಿ ಇರುವ ಹೆಣ್ಣನ್ನು ಈ ನಿನ್ನ ಕಾಮಧಾಟಕ್ಕೆ ಕರೆದು ಮಾತಾಡ್ತಾ ಇದೆಯಲ್ಲ, ಸುಮ್ಮನೆ ಹೊರತ ಬರೀತಾಗಿದ್ದ. ಸುಮ್ಮನೆ ಹೋಗಿ ಹೊರತು ಹೋಗಲು ಬಂದಿಲ್ಲ ಮಹೇಶ್ವರೀ. ಚಂದನ ಗೊಂಬೆಯಂತೆ ತುಂಬಿ ತುಳುಕುತ್ತಿರುವ ಈ ನಿನ್ನ ಯೌವನವನ್ನು ಇರಲು ಬಂದಿವೆ. ಭಾಗ್ಯ ಸೌಂದರ್ಯ ಎಂಬುದು ದೇಶದಲ್ಲಿ ಹಲೆಯದ ವಯಸ್ಸಿನಲ್ಲಿ ಮಾತ್ರ ಇರುತ್ತದೆ. ಅದನ್ನು ಕಳೆದುಕೊಳ್ಳಬೇಡ ಭಾಗ್ಯ. ಇದೇ ಸಮಯದಲ್ಲಿ ಸಿಗುವ ಪಂಚಾಮೃತ. ಭಾಗ್ಯ ನಾಚಿಕೆ ಎಂಬ ಮೂರಕ್ಷರ ನನ್ನಲ್ಲಿದ್ದರೆ ನಾನು ಈ ಕೆಲಸಕ್ಕೆ ಕೈ ಹಾಕುತ್ತಿರಲಿಲ್ಲ. ತಿಂಗಳ ಹೊತ್ತು ಹೆಚ್ಚು ಜನ್ಮ ಕೊಟ್ಟ ತಾಯಿ ಒಂದು ಹೆಣ್ಣು, ನನ್ನಂತ ಹೆಣ್ಣು. ಈ ಹೆಣ್ಣಿನ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದೆಯಲ್ಲೋ, ನನ್ನ ಗಂಡ ಈ ಸಮಯದಲ್ಲಿ ಬಂದ್ರೆ ನಿನ್ನ ರಕ್ತ ಕುಡಿದು ಬಿಡ್ತಾರೆ. ಲೋಕಕ್ಕೆ ನಾನೇ ಯಮನಾಗಿರುವಾಗ ಎಲ್ಲಿಂದ ಬರೋಣ ನಿನ್ನ ಯಮ. ಸುಮ್ಮನೆ ಹದ ಮಾಡಿದ ಈ ನಾಗೇಂದ್ರನ ಮನಸ್ಸಿಗೆ ತಪ್ಪು ಸಂತೋಷವನ್ನು ನೀಡುವಾರೆ. ಏ ನಾಗೇಂದ್ರ, ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೀನಿ, ನನ್ನನ್ನು ನಿನ್ನ ತಂಗಿ ಎಂದು ತಿಂದು ಬಿಟ್ಟು ಬಿಡು ನಾಗೇಂದ್ರ. ಹೊರಟು ಹೋಗಲು ಬಂದಿಲ್ಲ ಭಾಗ್ಯಶ್ರೀ. ದೇಗುಲದಲ್ಲಿ ದೇವತೆಯಂತೆ ಮುಳುಗುತ್ತಿರುವ ನಿನ್ನನ್ನು ಬಿಟ್ಟು ಹಾಗೇ ಹೋಗಬೇಕಾ? ಇಲ್ಲ, ಕಾಯಿ ಹೊಡೆದು ಪ್ರಸಾದ ತೆಗೆದುಕೊಂಡಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬಾರೇ, ಮುಂದಿಟ್ಟ ಹೆಚ್ಚೆ ಹಿಂದಿಟ್ಟಿಲ್ಲ ಈ ನಾಗೇಂದ್ರ. ಬಾರೇ ಬಾ, ನನ್ನ ಹೃದಯದ ಬದಲಿದ್ದಾರೆ.
ಕಣ್ಣಿಟ್ಟ ಹೆಂಗಿನ ರುಚಿ ನೋಡದೆ ಬಿಟ್ಟಿಲ್ಲ ಈ ನಾಯಂಗ. ಅವನಿಗೆ ಹಲ್ಲಿನಲ್ಲಿ ಮಾತ್ರ ವಿಷಯವಿರುತ್ತದೆ, ಆದರೆ ಈ ನಾಗೇಂದ್ರನಿಗೆ ಇಡೀ ಮೈ ತುಂಬ ವಿಷಯ. ನಾಗೇಂದ್ರ, ನನ್ನ ಮೈ ಮುಟ್ಟಲು ಬಂದಿದ್ದೆ ಆದರೆ ನಿನ್ನ ರಕ್ತ ಕುಡಿದು ಬಿಡುತ್ತೀನಿ ಅಂತ ಬಂದಿದ್ದೀರ. ಬಂದು ಕಾಪಾಡಲಿ ನಿನ್ನ ಶೀಲವನ್ನು, ಇಂದು ಪೂರೈಸಿಕೊಳ್ಳುವೆ ನನ್ನ ಕಾಮದಾಹವನ್ನು. ಬಾರೇಪ್ಪ ಇನ್ನು ನನ್ನ ಮುಂದಿನ ಕೆಲಸ ಆ ಶ್ರೀಮಂತ್ ಪ್ರಶಾಂತ ಗೌಡರ ಸಾಮ್ರಾಜ್ಯ.